ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು ಕುರಿ ಸಾಕಾಣಿಕೆಯಲ್ಲಿ ಶೆಡ್ನ ನಿರ್ಮಾಣ ಯಾವ ರೀತಿ ಮಾಡಬೇಕಂತ ಮತ್ತು ಕಡಿಮೆ ಖರ್ಚಲ್ಲಿ ಯಾವ ರೀತಿ ಒಂದು ಶೆಡ್ನ ನಿರ್ಮಾಣ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಇಷ್ಟ ಆದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಈ ಒಂದು ಶೆಡ್ಗೆ ಸುತ್ತಲೂ ಕರಿ ಬಂಡೆಗಳನ್ನ ಯೂಸ್ ಮಾಡಿದರೆ ಆ ಒಂದು ಕರಿ ಬಂಡೆಗಳಿಗೆ ಒಂದಕ್ಕೊಂದು ಜೋಡಣೆಯಾಗಿ ನಟ್ಟನ್ನು ಟೈಟ್ ಮಾಡಿದ್ದಾರೆ. ಈ ಒಂದು ಶೆಡ್ನ ಸೈಜ್ ಬಂದ್ಬಿಟ್ಟು 22 ಫೀಟು ಅಗಲ ಮತ್ತು 60 ಫೀಟ್ ಉದ್ದ ಇದೆ. ಈ ಒಂದು ಶೆಡ್ನಲ್ಲಿ 40ರಿಂದ 45 ಟಗರು ಮರಿಗಳನ್ನ ಸಾಕ್ಬೋದು. ಈ ಒಂದು ಶೆಡ್ಗೆ ಕಡಿಮೆ ಖರ್ಚು ಅಂತ ಹೇಳ್ಬಿಟ್ಟು ಒಂದು ಸಿಮೆಂಟ್ ಪೋಲ್ಗಳನ್ನ ಯೂಸ್ ಮಾಡಿದರೆ, ಯಾವುದೇ ಕಲ್ಲಿನ ಪೋಲ್ಗಳನ್ನ ಅಥವಾ ಯಾವುದೇ ಒಂದು ಯೂಸ್ ಮಾಡಿಲ್ಲ, ಸಿಮೆಂಟ್ ಪೋಲ್ಗಳನ್ನ ಯೂಸ್ ಮಾಡಿದರೆ. ಸಿಮೆಂಟ್ ಪೋಲ್ಗಳು ಬಂದ್ಬಿಟ್ಟು ಸೈಡಲ್ಲಿ 9 ಫೀಟ್ನ ಒಂದು ಪೋಲ್ಗಳನ್ನ ಯೂಸ್ ಮಾಡಿದರೆ, ಸೆಂಟ್ರಲ್ಲಿ 12 ಫೀಟ್ನ ಒಂದು ಪೋಲ್ಗಳನ್ನ ಯೂಸ್ ಮಾಡಿದರೆ. ಮತ್ತು ಮೇಲ್ಗಡೆ ಒಂದು ನೀಲಗಿರಿ ಕಟ್ಟಿಗಳನ್ನ ಯೂಸ್ ಮಾಡಿದ್ದಾರೆ ಮತ್ತು 12 ಫೀಟ್ನ ಒಂದು ಸಿಮೆಂಟ್ ಪ್ರೂಫ್ನ ಯೂಸ್ ಮಾಡಿದ್ದಾರೆ. ಮೇಲ್ಗಡೆ 1 ಫೀಟು ಆ ಕಡೆ 1 ಫೀಟ್ ಈ ಕಡೆ 1 ಫೀಟು ಎಕ್ಸ್ಟ್ರಾ ಒಂದು ಬಿಟ್ಟಿದ್ದಾರೆ. 24 ಫೀಟ್ ಆಗುತ್ತಲ್ವ, ಸೊ 22 ಫೀಟ್ಗೆ ಸರಿ ಮಾಡಿದ್ದಾರೆ. ಅದನ್ನು ನೋಡ್ಬೋದು. ಇನ್ನು ಈ ಒಂದು ಶೆಡ್ನ ನಿರ್ಮಾಣ ಬಾಕಿ ಇದೆ. ಒಂದು ಶೆಡ್ ನಿರ್ಮಾಣ ಪೂರ್ತಿಯಾಗಿ ಮುಗಿದ ತಕ್ಷಣ ಖಂಡಿತ ಈ ಒಂದು ಶೆಡ್ಗೆ ಭೇಟಿ ಕೊಡೋಣ. ಯಾವ ರೀತಿಯಾಗಿ ಮರಿಗಳನ್ನು ಸಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ. ಈ ಒಂದು ಶೆಡ್ ಬಂದ್ಬಿಟ್ಟು ರಾಯಚೂರು ಡಿಸ್ಟಿಕ್ನ ಸಿಂಧನೂರಿನಲ್ಲಿದೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನನ್ನು ಒತ್ತಿ ಮತ್ತು ವಿಡಿಯೋನ ಕಂಟಿನ್ಯೂ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ತುಂಬ ಪ್ರೋತ್ಸಾಹಕಾರಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಈ ಒಂದು ಲೈಕ್ನ ಒತ್ತಿ ಇಷ್ಟ ಆಗಿದರೆ. ಮುಂದೆ ಇನ್ನೂ ಹಲವಾರು ವಿಷಯಗಳು ಡೈರಿ ಫಾರ್ಮ್ಗೆ ಮತ್ತು ಕುರಿ ಸಾಕಾಣಿಕೆ ಬಗ್ಗೆ ಇನ್ನೂ ಹಲವಾರು ವಿಡಿಯೋಗಳು ಮುಂದಿನ ದಿನಗಳಲ್ಲಿ ಬರಲಿವೆ. ಈ ಒಂದು ಶೆಡ್ನ ನಿರ್ಮಾಣಕ್ಕೆ ಅಂತ 21 ಸಿಮೆಂಟ್ ಪೋಲ್ಗಳನ್ನ ಯೂಸ್ ಮಾಡಿದ್ದಾರೆ. ನೋಡಬಹುದು ಫ್ರೆಂಡ್ಸ್, ಗಾಳಿ ಬೆಳಕು ಆರಾಮಾಗಿ ಬಂದು ಹೋಗೋ ಥರ ಇದೆ ಶೆಡ್ನಲ್ಲಿ. ಇದೇ ಸೈಜ್ನ ಒಂದು ಶೆಡ್ನ ಹೈಟೆಕ್ ಆಗಿ ಮತ್ತು ಐರನ್ ರಾಡ್ನಿಂದ ಏನಾದ್ರು ಮಾಡಬೇಕಂದ್ರೆ 3 ರಿಂದ 3.5 ಲಕ್ಷದವರೆಗೂ ಖರ್ಚಾಗುತ್ತೆ. ಈ ಒಂದು ಶೆಡ್ ಬಂದ್ಬಿಟ್ಟು 1 ರಿಂದ 1,40,000 ಆಗಿದೆ. ಇದೇ ಥರ ಮಾಡಬೇಕಂತೇನಿಲ್ಲ, ಬಟ್ ನಿಮ್ಮ ಒಂದು ಏರಿಯಾದಲ್ಲಿ ಯಾವ ರೀತಿಯಾಗಿ ಇನ್ನೂ ಕಡಿಮೆ ಖರ್ಚಿನಲ್ಲಿ ಮಾಡ್ಬೋದು ಅಂತ ತಿಳ್ಕೊಂಡು ಆದಷ್ಟು ಕಡಿಮೆ ಖರ್ಚಿನಲ್ಲೇ ಮಾಡಿ ಫ್ರೆಂಡ್ಸ್. ರೈತರು ತಮ್ಮ ಬಂಡವಾಳ ಅಂದರೆ ಕಡಿಮೆ ಬಂಡವಾಳದಲ್ಲಿ ಈ ಒಂದು ಮೇಕೆ ಸಾಕಾಣಿಕೆ ಮಾಡಬಹುದು. ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟರಲ್ಲೇ ಈ ಒಂದು ಬಿಸ್ನೆಸ್ನ ಮಾಡ್ಬೋದು. ಅದಕ್ಕೋಸ್ಕರ ಈ ಒಂದು ಮೇಕೆ ಫಾರ್ಮ್ ಬಗ್ಗೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಒತ್ತು ಕೊಡ್ತೇನೆ. ಇನ್ನೂ ಹೆಚ್ಚಿನ ವಿಡಿಯೋಗಳು ಒಂದು ಮೇಕೆ ಫಾರ್ಮ್ ಬಗ್ಗೆ ಬರ್ತಾ ಇದ್ದಾವೆ. ಸೈಡಲ್ಲಿ ಬಂಡೆಗಳು ಬಂದ್ಬಿಟ್ಟು 7 ಫೀಟ್ ಇದೆ, ಇನ್ನು 2 ಫೀಟ್ ಗ್ಯಾಪ್ ಇದೆ ಫ್ರೆಂಡ್ಸ್. ಇದೇ ಥರ ಕೃಷಿಗೆ ಸಂಬಂಧಿಸಿದ ಮಾಹಿತಿಗಳಿಗೆ ನಮ್ಮ ಒಂದು ಚಾನಲ್ನ ಫಾಲೋ ಮಾಡ್ತಾಯಿರಿ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.